ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ. ಮ್ಯಾಜಿಕಲ್ ವಾಟರ್ ಬಾಟಲ್. ಒಂದೂರಲ್ಲಿ ಒಬ್ಬ ಮಾಂತ್ರಿಕ ಒಂದ್ ಕಾಡಲ್ಲಿ ಮರದ ಕೆಳಗಡೆ ಕುತ್ಕೊಂಡು ಘೋರ ತಪಸ್ಸು ಮಾಡ್ತಿದ್ದ. ಅವನ ಘೋರ ತಪಸ್ಸು ನೋಡಿ ಪಾರ್ವತಿ ದೇವಿ ಪ್ರತ್ಯಕ್ಷ ಆಗ್ತಾಳೆ. ಭಕ್ತನತ್ರ, ಭಕ್ತ ಹೇಳು, ಏನು ನಿನ್ ಕೋರಿಕೆ? ತಾಯಿ, ನನಗೆ ಸಾವೆ ಬರಬಾರ್ದು, ನನಗೆ ಯಾವಾಗ್ಲೂ ವಯಸ್ಸೇ ಆಗ್ಬಾರ್ದು. ಅದು ಸೃಷ್ಟಿ ವಿರುದ್ಧ ಮಗನೇ, ಅದು ನನ್ ಕೊಡಕ್ಕಾಗಲ್ಲ. ಅದನ್ ಬಿಟ್ಟು ಬೇರೆ ಏನಾದ್ರೂ ಬೇಡ್ಕೊ. ಈ ಸೃಷ್ಟಿಗೆ ಮೂಲ ನೀವು. ನಿಮ್ ಕೈಲಾಗ್ದಿರೋದು ಏನಿದೆ ತಾಯಿ? ನೀವೇನಾದ್ರೂ ನನ್ಗೆ ಆ ವರ ನೀಡಿಲ್ಲ ಅಂದ್ರೆ ನನ್ಗೆ ಈ ಜೀವನನೇ ಬೇಡ ತಾಯಿ. ಮುದುಕನಾಗಿ ಬಲಹೀನತೆಯಿಂದ ನಾನು ಬದುಕಕ್ಕಾಗಲ್ಲ, ನನ್ನನ್ನು ನಾನೇ ಆಹುತಿ ಮಾಡ್ಕೋತೀನಿ. ಇರು ಭಕ್ತ, ಆವೇಶ ಪಡ್ಬೇಡ, ತಗೋ ಇದು ಮ್ಯಾಜಿಕಲ್ ವಾಟರ್ ಬಾಟ್ಲಿ. ಇದರಿಂದ ನೀನು ಏನು ಕೇಳಿದ್ರೂ ಸಿಗುತ್ತೆ. ಈ ಬಾಟ್ಲಿಂದ ದಿನ ನೀನು ಯಾವುದಾದ್ರೂ ಒಂದು ದ್ರವ್ಯ ಕುಡಿಲೇಬೇಕು. ಆಗ ನಿನಗೆ ಅಲ್ಲಿ ನಿನ್ನ ಆಯುಷು ನಿಂತೋಗುತ್ತೆ. ಇನ್ಮೇಲೆ ಜೀವನದಲ್ಲಿ ನೀನು ಮುದುಕ ಆಗಲ್ಲ. ಆಯ್ತಾ ಅಪ್ಪ, ಸಂತೋಷನ ಹೇಳು ಭಕ್ತ. ಬಳ ದೇವಿ ಬಳ, ಇನ್ಮೇಲೆ ನನ್ನನ್ನು ಯಾರು ನಿಲ್ಸಕ್ಕಾಗಲ್ಲ. ನಾನೊಬ್ಬ ಅಮರ, ಲೋಕ ಪೂರ್ತಿ ನನ್ನ ದಾಸೋಹ. ಹಂಗಂತ ಸಂತೋಷದಿಂದ ಕಿರ್ಚ್ತಾನೆ. ಅದನ್ನ ನೋಡಿದ ದೇವಿ ಮನಸ್ಸಲ್ಲಿ, ನಿನ್ನಂತ ಮೂರ್ಖರು ಎಷ್ಟೋ ಜನ ಬಂದ್ರು, ಅವರೆಲ್ಲಾನು ತೀರ್ಕೊಂಡ್ರು. ನೀನು ಎಷ್ಟಿದಕ್ಕೆ ಲೆಕ್ಕ? ನೀನು ಒಂದಿನ ಬಲಿಯಾಗ್ತೀಯ ಹಂಗಂತ ಮನಸ್ಸಲ್ಲಿ ಅನ್ಕೊಂಡು ಮಾಯ ಆಗ್ತಾಳೆ. ಸ್ವಲ್ಪತ್ತಾದ್ಮೇಲೆ ಅದೇ ಕಾಡಿಗೆ ಚಂದ್ರಕಾಂತ ಬರ್ತಾಳೆ. ಕಾಡೆಲ್ಲ ಸುತ್ತಿ ಸುತ್ತಿ ತುಂಬಾ ಟಯರ್ಡ್ ಆಗಿ, ಚಿಚಿ ಆ ಮುದುಕಿ ಯಾರು? ನನ್ಗೆ ಹೊಸ ರಕ್ಕದ ಹಣ್ಣು ರುಚಿ ತೋರ್ಸದೇನು? ಅಯ್ಯೋ, ಅದು ನನ್ ಚೆನ್ನಾಗಿ ಇಷ್ಟ ಆಗೋದೇನು? ಅದು ಎಲ್ಲಿ ಸಿಗುತ್ತೆ ಅಂತ ಕೇಳಿ, ಅದು ಇಲ್ಲೇ ಸಿಗುತ್ತೆ ಅಂತ ನಾನು ಮುಂದೆ ಹಿಂದೆ ಯೋಚನೆ ಮಾಡಿದೆ. ಉಚ್ಚಿತರ ಕಾಡಿಗೆ ಓಡೋಡ್ತಾ ಬರೋದೇನು, ಇಷ್ಟು ದೂರ ನಡೆಯೋದೇನು, ಎಲ್ಲ ನನ್ ಕರ್ಮ. ದೇವ್ರೆ, ನಡೆದು ನಡೆದು ತುಂಬಾ ಟಯರ್ಡ್ ಆಗ್ತಿದೆ, ನೀರ್ ಕುಡಿಬೇಕನ್ಸ್ತಿದೆ. ಎಲ್ಲಾದ್ರೂ ನೀರಿದ್ರೆ ತೋರ್ಸಪ್ಪ ಹಂಗಂತ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಅದೇ ಸಮಯಕ್ಕೆ ಆ ಮಾಂತ್ರಿಕ ಆ ನಗು ನೋಡಿ ಚಂದ್ರಕಾಂತ ಏನಂತ ನೋಡ್ತಾಳೆ. ಮಾಂತ್ರಿಕ ಮ್ಯಾಜಿಕಲ್ ಬಾಟಲ್ ಇಂದ ಮದ್ಯಪಾನ ಕುಡಿತಾ ಇರ್ತಾನೆ. ಅದನ್ ನೋಡಿ ಚಂದ್ರಕಾಂತ ಶಾಕ್ ಆಗ್ತಾಳೆ. ಆಗ ಅದನ್ ಕುಡಿದ ಮಾಂತ್ರಿಕ ಅವನಷ್ಟ್ಗವನೇ ಸಂತೋಷ ಪಡ್ತಾ, ಏನು ರುಚಿ, ಏನು ರುಚಿ! ಈ ಮ್ಯಾಜಿಕಲ್ ಬಾಟಲ್ ಮಹಿಮೆಯಿಂದ ಏನ್ ಬೇಕಾದ್ರೂ ನಾನ್ ಕುಡಿಬಹುದು, ನಾನ್ ಕೋರಿದ್ದೆಲ್ಲ ಸಿಗುತ್ತೆ ಹಂಗಂತ ಅನ್ಕೋತಾ ಕುಡಿತಾ ಇರ್ತಾನೆ. ಅದನ್ ನೋಡಿ ಚಂದ್ರಕಾಂತಗೆ ವಿಷಯ ಎಲ್ಲ ಅರ್ಥ ಆಗುತ್ತೆ. ಅವಳಷ್ಟ್ಗವಳೆ, ಅಮ್ಮ ಹಾಗಾದ್ರೆ ಇದು ಮ್ಯಾಜಿಕಲ್ ವಾಟರ್ ಬಾಟ್ಲ. ಹಾಯ್, ಹಾಗಾದ್ರೆ ನಾವು ಕೋರ್ಕೊಂಡಿದ್ದೆಲ್ಲ ಎಷ್ಟು ಬೇಕೋ ಅಷ್ಟು ಕೊಡುತ್ತೆ. ಇದನ್ನ ಹೆಂಗಾದ್ರೂ ನನ್ ಸ್ವಂತ ಮಾಡ್ಕೊಂಡ್ರೆ ಇನ್ಮೇಲೆ ದುಡ್ಡೇ ದುಡ್ಡು ಹಂಗಂತ ಮನ್ಸಲ್ಲಿ ಅನ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಆ ಮಾಂತ್ರಿಕ ಮದ್ಯಪಾನ ಕುಡ್ದು ಕುಡ್ದು ಮತ್ತಿಂದ ನಿದ್ದೆ ಮಾಡ್ತಿದ್ದ. ಅದೇ ಸರಿಯಾದ ಸಮಯ ಅನ್ಕೊಂಡು ಚಂದ್ರಕಾಂತ ಮ್ಯಾಜಿಕಲ್ ಬಾಟ್ಲ್ನ ತಗೊಂಡು ಮನೆಗೆ ಬರ್ತಾಳೆ. ಮನೆಗೆ ಬಂದ್ಮೇಲೆ ಆ ಮ್ಯಾಜಿಕಲ್ ಬಾಟ್ಲಿಂದ ಬೆಳಗ್ಗೆನೆ ಎಲ್ಲರಿಗೂ ಹಾಲಾಗ್ತಾ ಇದ್ಲು, ಮಧ್ಯಾಹ್ನ ಜ್ಯೂಸ್ ಮಾಡ್ತಿದ್ಲು, ಇನ್ನ ರಾತ್ರಿ ಮೊಸರು ಮಾಡ್ತಿದ್ಲು. ಹೀಗೆ ಅವಳು ಚೆನ್ನಾಗಿ ಸಂಪಾದನೆ ಮಾಡ್ತಿದ್ಲು. ಒಂದಿನ ಸೂರ್ಯಕಾಂತ ಚಂದ್ರಕಾಂತ ಎಮ್ಮೆ ಹಾಲು ಮಾರೋದ್ ನೋಡಿ ಚಂದ್ರಕಾಂತ ಮಾತ್ರ, ಲೇ ನಮ್ಮ ಹತ್ರ ಎಮ್ಮೆನೆ ಇಲ್ಲ ಅಲ್ವಾ, ಹಾಗಾದ್ರೆ ನಿನ್ಗೆ ಹಾಲು ಎಲ್ಲಿಂದ ಸಿಗುತ್ತೆ? ಆಹಾ ಅತ್ತಿಯಮ್ಮ, ಯಾರತ್ರ ತುಂಬಾ ಜಾಸ್ತಿ ಹಾಲಿದ್ಯೋ ಅವ್ರತ್ರ ತಗೊಂಡ್ ಬಂದು ನಾನು ನಮ್ಮೂರಲ್ಲಿ ಮಾರ್ತಿದ್ದೀನತ್ತೆ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಈ ಸಲ ಈ ಜನನ ಏನು ಮೋಸ ಮಾಡ್ತಿಲ್ಲ. ಏನೋನೆ, ನೀನ್ ನಿಜಾತಿಯ ಕೆಲ್ಸ ಮಾಡ್ತಿದ್ಯಾ ಅಂದ್ರೆ ನನ್ ಕೈಲಿ ನಂಬಕ್ ಆಗ್ತಿಲ್ಲ. ಛೀ, ನೀವ್ ಯಾವಾಗ್ಲೂ ಹಿಂಗೆ ಅತ್ತಿಯಮ್ಮ, ಹೋಗಿ ಹಂಗಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಮ್ಯಾಜಿಕ್ ಬಾಟ್ಲ್ ಕಳ್ದೋಯ್ತು ಅಂತ ತಿಳ್ಕೊಂಡಿದ್ದ ಮಾಂತ್ರಿಕ ಅದನ್ನು ಹುಡುಕ್ತಾ ಊರೆಲ್ಲ ತಿರುಗ್ತಿದ್ದ. ಹಂಗೆ ಊರೆಲ್ಲ ಸುತ್ತಾಡ್ಕೊಂಡು ಬಂದ್ಮೇಲೆ ಚಂದ್ರಕಾಂತ
ಮ್ಯಾಜಿಕ್ ಬಾಟಲ್ ಸಹಾಯದಿಂದ ಎಲ್ಲಾರ್ಗೂ ಎಮ್ಮೆ ಹಾಲು ಉಯ್ಯೋದನ್ನ ಅವನ್ ಬಂದ್ ನೋಡ್ಬಿಡ್ತಾನೆ. ಚಂದ್ರಕಾಂತ ಹತ್ರ ಹೋಗಿ, ಏ ಹುಡುಗಿ, ನೀನೇ ಅಲ್ವಾ ನಾನು ನಿದ್ದೆ ಮಾಡ್ತಿದ್ದಾಗ ನನ್ ಮ್ಯಾಜಿಕಲ್ ಬಾಟಲ್ನ ಕಳ್ತನ ಮಾಡ್ಕೊಂಡ್ ಬಂದಿದ್ದು? ನಿನ್ನನ್ ಸುಮ್ನೆ ಬಿಡಲ್ಲ ಹಂಗಂತ ಕೋಪದಿಂದ ಹೇಳ್ತಾ ಚಂದ್ರಕಾಂತಗೆ ತುಂಬಾ ಭಯ ಆಗುತ್ತೆ. ಚಂದ್ರಕಾಂತ ತುಂಬಾನೇ ಭಯದಿಂದ ಆ ಸ್ವಾಮೀಜಿ ಹತ್ರ ಹೀಗೆ ಹೇಳ್ತಾಳೆ, ಸ್ವಾಮಿ ನನಗ್ ಕ್ಷಮಿಸಿ ಸ್ವಾಮಿ, ಏನು ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಆಸೆ ಪಟ್ಟೆ ಅಷ್ಟೇ ಸ್ವಾಮಿ, ನನ್ಗೇನು ಗೊತ್ತಿಲ್ಲ, ಬಿಟ್ಬಿಡಿ. ನಿನ್ನಿಂದ ನನ್ಗೆ ಎರಡು ದಿನದ ವಯಸ್ಸು ಹಾಳಾಯ್ತು, ನೀನನ್ ಸುಮ್ನೆ ಬಿಡಲ್ಲ, ಕಾಳಿ ಮಾತಾಗೆ ಬಲಿ ಕೊಡ್ತೀನಿ. ಅದನ್ ಕೇಳ್ಕೊಂಡು ಚಂದ್ರಕಾಂತ, ಅತ್ತಿಯಮ್ಮ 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 ಕಾಪಾಡಿ ಅತ್ತಿಯಮ್ಮ ಬನ್ನಿ. ಆಗ ಸೂರ್ಯಕಾಂತ ಅವಳಿಗ್ ಬರ್ತಾಳೆ, ನಡೆದಿದ್ದೆಲ್ಲ ಅವಳಿಗೆ ಅರ್ಥ ಆಗುತ್ತೆ. ಏನು ನೀನ್ ಬಲಿ ಕೊಡೋದು? ನಿನ್ನೆ ಬೋನಾಲ ಜಾತ್ರೆ ಕರ್ಕೊಂಡು ಹೋಗ್ತೀನಿ ಭದ್ರ ಮಗನೇ ಹಂಗಂತ ಅಂತಾಳೆ. ಮಾಂತ್ರಿಕ ಕೋಪದಿಂದ ಅವನ್ ಶಕ್ತಿ ಪೂರ್ತಿ ಸೂರ್ಯಕಾಂತ ಮೇಲೆ ಪ್ರಯೋಗ ಮಾಡ್ತಾನೆ, ಆದ್ರೆ ಏನು ಉಪಯೋಗನೇ ಇಲ್ಲ. ಸೂರ್ಯಕಾಂತಗೆ ಕೋಪ ಹೆಚ್ಚಾಗುತ್ತೆ, ಆ ಕೋಪದಿಂದ ಅವಳು ತುಂಬಾ ದೊಡ್ಡದಾಗ್ತಾಳೆ. ಆ ಮಾಂತ್ರಿಕನ್ನ ಅವ್ರ ಕೈಯಲ್ಲಿ ಎತ್ಕೊಂಡು ಅವಳ ಕಾಲ್ ಕೆಳಗಡೆ ಇಟ್ಕೊಂಡು ತುಳಿತಾಳೆ. ಆ ಮಾಂತ್ರಿಕನ್ಗೆ ಉಸಿರಾಡಕ್ಕಾಗ್ದೆ ದುರ್ಗಾ ಮಾತೇನ ಕೋರ್ಕೋತಾನೆ, ಅದರಿಂದ ದುರ್ಗಾ ಮಾತ ಪ್ರತ್ಯಕ್ಷ ಆಗ್ತಾಳೆ. ದುರ್ಗಾ ಮಾತನ್ ನೋಡಿ ಸೂರ್ಯಕಾಂತ ಶಾಂತಿ ಆಗ್ತಾಳೆ. ಆಗ ದುರ್ಗಾದೇವಿ, ಸೂರ್ಯಕಾಂತಂ, ನಿನ್ನಿಂದಾನೆ ಈ ಮಾಂತ್ರಿಕ ನಾಶ ಆಗಬಲ್ಲ, ಅದನ್ ತಿಳಿದು ನಾನೇ ನಿನ್ ಸೊಸೆನ ಕಾಡಿಗೆ ಕಳಿಸಿದ್ದು, ಇದೆಲ್ಲ ನಡೆಯೋ ತರ ಮಾಡ್ದೆ. ಆ ಮಾತು ಕೇಳಿದ ಸೂರ್ಯಕಾಂತ, ಅಯ್ಯೋ ದೇವ್ರೆ ಅಯ್ಯೋ ದೇವ್ರೆ, ನೋಡು ನೋಡು, ಇನ್ಮೇಲೆ ಆದ್ರೂ ಈ ಲೋಕನೇ ಆಳ್ತೀನಿ ಅನ್ನೋ ವಿಷಯ ಬಿಟ್ಟು ಚೆನ್ನಾಗ್ ಬದುಕೋದ್ ಕಲ್ತ್ಕೋ ಹಂಗಂತಾಳೆ. ಆ ಮಾತ್ ಕೇಳಿದ ಮಾಂತ್ರಿಕ ಅವನ್ ಮಾಡಿದ ತಪ್ಪು ತಿಳ್ಕೊತಾನೆ, ದುರ್ಗಾದೇವಿನ ಬೇಡ್ಕೋತಾ ಅವ್ರ ಕಾಲ್ ಹತ್ರನೇ ಹೂವಿನ ತರ ಬಿದ್ದಿರ್ತಾನೆ. ಹಂಗೆ ಯಾವಾಗ್ಲೂ ಅತಿಯಾಸೆಗೆ ಹೋಗೋ ಚಂದ್ರಕಾಂತ ಈ ಸಲ ಮಾತ್ರ ಲೋಕ ಕಲ್ಯಾಣ ಆಗೋ ತರ ನೋಡಿದ್ಲು. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಹತ್ರ ಮ್ಯಾಜಿಕಲ್ ಬಾಟಲ್ ಇದ್ರೆ ಏನ್ ಮಾಡ್ತೀರಾ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ನೋಡ್ತಾನೆ ರೀ ಚಾಚಾ ಟಿವಿ. ಜೊತೆಗೆ ಸೇರಿ ಶಾಪಿಂಗ್ಗೆ ಹೋಗ್ತಾ ಇದ್ರು. ಈಗ ಅವ್ರು ಹೋಗ್ತಾ ಇರ್ಬೇಕಾದ್ರೆ ಚಕ್ರ ಸುಜಾತ ಚಂದ್ರಕಾಂತಂ ಹತ್ರ, ಲೇ ಚಂದು, ಈ ರೋಜ್ ಹೆಂಗಾದ್ರು ಓ ಸ್ತ್ರೀ ನಾಳೆ ಬಾ ಅನ್ನೋ ಸಿನಿಮಾ ಅಲ್ಲಿ ದೆವ್ವ ಹಾಕೊಂಡಿರೋ ಸೀರೆ ತಗೋಬೇಕೆ, ಆ ಕಲರು ಆ ಡಿಸೈನು ಮಸ್ತ್ ಇರುತ್ತೆ. ಲೇ ಆ ಸೀರೆ ಏನಿದೆ, ಬರೀ ಪ್ಲೇನ್ ವೈಟ್ ಅಲ್ವಾ? ಹೌದೇ, ನಮ್ ಮನೇಲಿರೋ ಸಕ್ಕರೆ ಕಲರ್ ಬೆಳ್ಳಕ್ಕಿರುತ್ತೆ. ಅಯ್ಯೋ ದೇವ್ರೆ, ನೀನ್ ಬದ್ಲಾಗಲ್ವೇ, ಹಿಂಗೆ ನೀನ್ ತಯಾರಾದೆ, ಅದೇನೋನೆ ಹಂಗ ಅಭ್ಯಾಸ ಆಗ್ಬಿಡ್ತು ಅಂತ ಹೇಳಿ ನಾಚ್ಕೊಳ್ತಾಳೆ. ಸೀರೆ ಅಂಗಡಿಗೆ ಹೋಗಿ ಬಿಳಿ ಬಣ್ಣದ ಸೀರೆಯನ್ನ ಕೊಂಡ್ಕೊಳ್ತಾಳೆ. ಅದನ್ ನೋಡಿದ ಚಂದ್ರಕಾಂತಂ, ಲೇ ತಗೊಳ್ಳೋದೇನೋ ತಗೋತಿಯಾ, ಇದನ್ನ ಹಾಕೊಂಡು ರಾತ್ರಿ ಆಚೆ ಬಂದ್ಬಿಡ್ಬೇಡ್ವೆ, ಜನ ದೆವ್ವ ಬಂದಿದೆ ಅನ್ಕೊಂಡು ಭಯ ಪಟ್ಬಿಡ್ತಾರೆ. ಹೀಗೆ ನಗ್ತಾ ನಗ್ತಾ ಅವರಿಬ್ರು ಶಾಪಿಂಗ್ ಮಾಲ್ ಇಂದ ಹೊರಗಡೆ ಬರ್ತಾರೆ. ಅಲ್ಲಿಯೊಬ್ಬ ಪ್ರೆಗ್ನೆಂಟ್ ಹುಡುಗಿ ಚಂದ್ರಕಾಂತಮ್ಮನ್ನ ನೋಡಿ, ಅಮ್ಮ ಸ್ವಲ್ಪ ದಾನ ಮಾಡಿ ಅಮ್ಮ, ಊಟ ಮಾಡಿ ತುಂಬಾ ದಿನ ಆಗ್ತಿದೆ ಅಮ್ಮ, ಹೀಗಂತ ಕೇಳ್ತಾಳೆ. ಅದನ್ ಕೇಳಿದ ಚಂದ್ರಕಾಂತಮ್ಗೆ ಶಾಕ್ ಆಗುತ್ತೆ. ಅವಳ ಹತ್ರ, ಶಾಂತಿ, ನೀನ್ ಶಾಂತಿ ಅಲ್ವಾ? ಹೌದೇ, ನಮ್ ಶಾಂತಿನೇ, ಏನ ನೀನ್ ಹಿಂಗಾಗ್ಬಿಟ್ಟಿದ್ಯಾ? ಹೀಗಂತ ಸುಜಾತ ಕೇಳ್ತಾಳೆ. ಹೀಗೆ ಶಾಂತಿ ಏನೂ ಹೇಳೋ ಮೊದ್ಲೇ ಚಂದ್ರಕಾಂತಮ್ ನಿಲ್ಸಿ, ಲೇ ಮೊದಲಿಗೆ ಅವಳಿಗೆ ಏನಾದ್ರೂ ತಿನ್ನಕ್ ಕೊಡ್ಬೇಕು ಕಣೆ, ಅವಳು ಒಂದ್ ವಾರದಿಂದ ಊಟನೇ ಮಾಡಿಲ್ಲ ಅಂತೆ, ಅದು ಅಲ್ದೆ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಇಷ್ಟು ದಿನ ಊಟ ಮಾಡದೆ ಹೆಂಗಿದಳೋ ಗೊತ್ತಿಲ್ಲ. ಶಾಂತಿ ಬಾ ಮನೆಗೆ ಹೋಗೋಣ. ಹಂಗಂತೇಳಿ ಮನೆ ಕರ್ಕೊಂಡು ಹೋಗ್ತಾಳೆ. ಚಂದ್ರಕಾಂತಂ ಶಾಂತಿಗೆ ಹೊಟ್ಟೆ ತುಂಬಾ ಊಟ ಕೊಡ್ತಾಳೆ. ಇದನ್ ನೋಡಿದ ಶಾಂತಿ ಚಂದ್ರಕಾಂತಂ ಹತ್ರ, ಇಷ್ಟು ದಿನದಲ್ಲಿ ಒಬ್ರು ಸಹ ನನ್ ಮೇಲೆ ದಯ ತೋರಿಸಿಲ್ವೇ, ಆ ದೇವ್ರು ಸಹ ನನ್ ಮೇಲೆ ದಯ ತೋರಿಸಿಲ್ವೇ, ನೀನು ನನ್ನ ನೋಡಿದ ತಕ್ಷಣ ನನ್ನ ಕರ್ಕೊಂಡ್ಬಂದು ನನ್ನ ಹೊಟ್ಟೆಗೆ ಊಟ ಹಾಕ್ತಿದೀಯ, ತುಂಬಾ ಥ್ಯಾಂಕ್ಸ್ ಕಣೆ. ಏನೇ ಥ್ಯಾಂಕ್ಸ್ ಏನಕ್ಕೆ ಹೇಳ್ತಿದ್ಯಾ, ನಾನೇನು ಬೇರೆ ಅವಳ ನಿನ್ನ ಥ್ಯಾಂಕ್ಸ್ ಹೇಳಕ್ಕೆ? ನೀನ್ ನನ್ ಫ್ರೆಂಡ್ ಕಣೆ, ನಿನ್ಗೋಸ್ಕರ ಅಷ್ಟು ಮಾತ್ರ ಮಾಡಕ್ಕಾಗಲ್ವಾ? ಆ ಕತೆ ಬಿಡೆ, ನೀನೇನೆ ಹಿಂಗೆ ಕೇಳ್ಕೊಂತಿದ್ಯಾ, ಏನೇ ಆಯ್ತು ಇಷ್ಟಕ್ಕೂ? ಏನಾಯ್ತೆ, ಡಿಗ್ರಿ ಮುಗ್ದಿದ ತಕ್ಷಣ ನನ್ಗೆ ಮದ್ವೆ ಮಾಡ್ಬಿಟ್ರು ಕಣೆ, ನನ್ ಗಂಡನ ಅಮ್ಮ ಅವ್ರು ಚಿಕ್ಕವ್ರು ಇರುವಾಗ್ಲೇ ಸತ್ತೋದ್ರು, ಅದಕ್ ನಮ್ ಮಾವ ಇನ್ನೊಂದ್ ಮದ್ವೆ ಮಾಡ್ಕೊಂಡ್ಬಿಟ್ರು.
ಅವಳಗ್ ನನ್ ಗಂಡ ಅಂದ್ರೆ ಸ್ವಲ್ಪನೂ ಇಷ್ಟ ಇಲ್ಲ, ಆದ್ರೆ ಇಷ್ಟ ಇರೋ ತರ ನಟನೆ ಮಾಡ್ತಿದ್ಲು. ಸ್ವಲ್ಪ ದಿನ ಆದ್ಮೇಲೆ ಹಾರ್ಟ್ ಅಟ್ಯಾಕ್ ಬಂದು ನಮ್ಮ ಮಾವ ತೀರ್ಕೊಂಡ್ರು ಅಷ್ಟೇ. ಆಮೇಲೆ ಸ್ವಲ್ಪ ದಿನಕ್ಕೆ ನಮ್ಮ ಹಸ್ಬೆಂಡ್ಗೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು. ಅವರು ತುಂಬಾ ಸಂತೋಷ ಪಟ್ರು, ನನ್ನ ಹತ್ರ ಹಿಂಗಂದ್ರು. ಎಷ್ಟೊಳ್ಳೆ ಸುದ್ದಿ ನೀಡಿದ್ಯಾ ಶಾಂತಿ, ನನಗೆ ತುಂಬಾ ಸಂತೋಷ ಆಗ್ತಿದೆ. ಹೌದು ರೀ, ಆ ಸಂತೋಷ ನಿಮ್ ಕಣ್ಣಲ್ಲಿ ಕಾಣಿಸ್ತಿದೆ. ಮಾವ ತೀರ್ಕೊಂಡ್ಮೇಲೆ ನೀವು ಸಂತೋಷವಾಗಿಲ್ಲ ರೀ, ಇವಾಗ್ಲೇ ನೋಡ್ತಿದ್ದೀನಿ ಆ ಸಂತೋಷನ. ಹಾ ಶಾಂತಿ, ನನಗೆ ನನ್ನ ಅಪ್ಪ ಅಂದ್ರೆ ತುಂಬಾ ಪ್ರೀತಿ ಇತ್ತು. ಒಂದ್ ವೇಳೆ ಹುಡುಗ ಆದ್ರೆ ಅಪ್ಪನ ಹೆಸರೇ ಇಡ್ತೇನೆ ಅವನಿಗೆ. ಒಂದ್ ವೇಳೆ ಹೆಣ್ಮಗು ಹುಟ್ಟಿದ್ರೆ? ತೀರ್ಕೊಂಡ ಅಮ್ಮನ ಹೆಸರಿಟ್ಟು ಬಿಡ್ತೇನೆ. ಹಂಗಂತ ಮಾತಾಡ್ಕೊಂಡು ನಾವಿಬ್ರು ನಕ್ಕೋತಾ ಇದ್ವಿ. ನಮ್ಮ ಅತ್ತೆ ಬಾಗ್ಲಿಂದ ನಿಂತ್ಕೊಂಡು ಎಲ್ಲ ಕೇಳ್ತಿದ್ದಾರೆ. ನಾವು ಸಂತೋಷವಾಗಿರೋದು ಅವಳಿಗೆ ಇಷ್ಟ ಅಲ್ಲಾನೆ. ನನ್ ಗಂಡ ಆರ್ಮಿಯಲ್ಲಿ ಕೆಲ್ಸ ಮಾಡ್ತಾರ ಕಣೆ, ಅವ್ರನ್ನ ಬೇಗ ಅರ್ಜೆಂಟ್ ಆಗಿ ಬರ್ಬೇಕಂತ ಲೆಟರ್ ಬಂತು, ಅದಕ್ಕೆ ಅವರು ಆರ್ಮಿಗೆ ಹೊರಟೋಗ್ಬಿಟ್ರು. ಅವ್ರನ್ನ ಸಂತೋಷವಾಗಿ ಕಳ್ಸ್ಕೊಟ್ಟೆ ಅಷ್ಟೇ. ಆ ಸಂತೋಷ ತುಂಬಾ ದಿನ ಇಲ್ವೇ. ಅವರು ಬಾಂಬ್ ಬ್ಲಾಸ್ಟ್ ಅಲ್ಲಿ ತೀರ್ಕೊಂಡ್ಬಿಟ್ರು ಅಂತ ಲೆಟರ್ ಬಂತು. ಅದನ್ ಕೇಳಿ ನಾನು ತುಂಬಾ ಗಟ್ಟಿಯಾಗಿ ಅಳ್ತಿದ್ದೆ. ಆದ್ರೆ ನಮ್ಮ ಅತ್ತೆ ತುಂಬಾ ಸಂತೋಷ ಪಡ್ತಿದ್ರು, ಅವಳಷ್ಟುಕೊಳೆ ಇದನ್ ಮಾತಾಡ್ಕೋತಿದ್ಲು. ಅಮ್ಮ ದೇವ್ರೆ, ಒಳ್ಳೇದಾಯ್ತು, ಇನ್ನ ಇವಳು ಈ ಮನೆಯಿಂದ ಆಚೆ ಕಳ್ಸ್ಬಿಟ್ರೆ ಈ ಆಸ್ತಿ ಎಲ್ಲ ನಂದೇ.